2008ರಲ್ಲಿ ಈ ನಾಗೇಂದ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಹೇಳ್ತೀನಿ ಕೇಳಿ. 2008 ಮತ್ತು 2024 16 ವರ್ಷದ ಗ್ಯಾಪ್. 2008ರಲ್ಲಿ ಈ ಮನುಷ್ಯನ ಮೇಲೆ ಒಂದೇ ಒಂದು ಕ್ರಿಮಿನಲ್ ಕೇಸ್ ಇತ್ತು. 2024ರಲ್ಲಿ 42 ಕ್ರಿಮಿನಲ್ ಕೇಸ್ ಇದೆ. ಮೊದಲು ಬಿ ಜೆ ಪಿಯಲ್ಲಿದ್ದರು ಬಿ ನಾಗೇಂದ್ರ. 2008 ಕೂಡ್ಲಿಗಿಯಲ್ಲಿ ಸ್ಪರ್ಧಿಸಿ ಬಿ ಜೆ ಪಿಯಿಂದ ಗೆಲ್ತಾರೆ ನಾಗೇಂದ್ರ. ಆಗಲೇ ಸಿದ್ದರಾಮಯ್ಯ ವಿರುದ್ಧ ಅವರು ತೊಡೆತಟ್ಟೋದು. ಒಬ್ಬ ಸುರೇಶ್ ಬಾಬು ಅಂತ ಒಬ್ಬ ಶಾಸಕ ಇರ್ತಾರೆ. ಅವ್ರು ಏನು ಹೇಳ್ತಾರೆ ಅಂತಂದರೆ, ಅಲ್ಲಿ ಸದನದಲ್ಲಿ ಮಾತಾಡ್ತಾ ಬಳ್ಳಾರಿಗೆ ಬನ್ನಿ ಅಂತಾರೆ. ಬಳ್ಳಾರಿಗೆ ಬನ್ನಿ ಅಂದಾಗ ಈಗ ಈ ದಿನೇಶ್ ಗುಂಡೂರಾವ್ ಇದ್ದಾರಲ್ಲ, ಇದು ಬೆಂಗಳೂರು ಬಳ್ಳಾರಿ ಅಲ್ಲ ಅಂತ ಹೇಳ್ತಾರೆ. ಬಳ್ಳಾರಿಗೆ ಬನ್ನಿ ತೋರಿಸ್ತೀನಿ ಅಂತ. ಆಗ ಸಿದ್ದರಾಮಯ್ಯ ಬಳ್ಳಾರಿಗೆ ಬರ್ತೀನಿ, ಅಲ್ಲಿಂದ ಶುರುವಾಗೋದು. ಆಗ ಬಿ ಜೆ ಪಿ ಎಮ್ ಎಲ್ ಎ. ಆಗ ಇವರ ಆಸ್ತಿ 2 ಕೋಟಿ ಆಸ್ತಿ. ಒಂದು ಕ್ರಿಮಿನಲ್ ಕೇಸ್ ಇತ್ತು ನಾಗೇಂದ್ರ ಮೇಲೆ. 2013ರಲ್ಲಿ ಬಿ ಜೆ ಪಿಯಿಂದೆಲ್ಲ ಹೊರಗೆ ಬಿಡ್ತಾರೆ, ಎಲ್ಲ ಪಕ್ಷೇತರರಾಗಿ ನಿಂತು ಗೆದ್ದು ಬಿಡ್ತಾರೆ ನಾಗೇಂದ್ರ. 2013ರ ಹೊತ್ತಿಗೆ ಆ ಕೇಸೆಲ್ಲ ಹೋಗುತ್ತೆ. ನಾಗೇಂದ್ರ ಬಳಿ ಒಂದೇ ಒಂದು ಕೇಸ್ ಇರಲ್ಲ, ಎಲ್ಲ ಕ್ಲಿಯರ್, ಕ್ರಿಮಿನಲ್ ಕೇಸೇ ಇಲ್ಲ. ಆದರೆ 2013ರಲ್ಲಿ ನಾಗೇಂದ್ರ ಆಸ್ತಿ 2 ಕೋಟಿಯಿಂದ 13 ಕೋಟಿಗೆ ಏರಿಕೆ ಆಗುತ್ತೆ. ಆಗ್ಬೋದು, ಯಾಕೆಂದರೆ ಅಲ್ಲಿ ಅವ್ರದ್ದು ಏನು ಮೈನ್ ಬಿಸ್ನೆಸ್ ಎಲ್ಲ ನಡೀತಾ ಇತ್ತು, ಅದೇನು ದೊಡ್ಡ ವಿಚಾರ ಅಲ್ಲ. 2018ಕ್ಕೆ ಕಾಂಗ್ರೆಸ್ ಸೇರ್ತಾರೆ ನಾಗೇಂದ್ರ. ಯಾವ ಸಿದ್ದರಾಮಯ್ಯ ತೊಡೆ ತಟ್ಟಿ ಬಳ್ಳಾರಿ ತನಕ ಪಾದಯಾತ್ರೆ ಮಾಡಿರ್ತಾರೋ, ಇಡೀ ಸದನದಲ್ಲಿ 1 ಲಕ್ಷ ಕೋಟಿ ಲೂಟಿಯಾಗಿದೆ ಅಂತ ಹೇಳ್ತಾ ಇದ್ರು. ಆ ಲೂಟಿಯ ಪಾಲುದಾರ ಇವರು ಕೂಡ. ಇವರನ್ನು ಸೇರಿಸ್ತಾರೆ. 2018ರಲ್ಲಿ ಬಳ್ಳಾರಿಯಿಂದ ಗೆಲ್ತಾರೆ ನಾಗೇಂದ್ರ. 2018ರ ವೇಳೆಗೆ ನಾಗೇಂದ್ರ ಮೇಲೆ 15 ಕ್ರಿಮಿನಲ್ ಕೇಸುಗಳಿದ್ದು. ಇವರು ಬಿ ಜೆ ಪಿಯಲ್ಲಿದ್ದಾಗಲೂ ಕೂಡ ಇಷ್ಟು ಕೇಸ್ ಇರಲಿಲ್ಲ. 2018ರಲ್ಲಿ ನಾಗೇಂದ್ರ ಆಸ್ತಿ 14 ಕೋಟಿ ಆಗುತ್ತೆ. 2023ರಲ್ಲಿ ಚುನಾವಣೆಯಲ್ಲಿ ನಾಗೇಂದ್ರ ಕಂಬ್ಯಾಕ್ ಮಾಡ್ತಾರೆ. ಯಾರ ವಿರುದ್ಧ? ಹಾಲಿ ಸಚಿವ, ಒಂದು ಕಾಲದ ಗೆಳೆಯ ಶ್ರೀರಾಮುಲು ಅವರನ್ನೇ ಸೋಲಿಸಿ ಬಳ್ಳಾರಿ ಗ್ರಾಮೀಣ ಭಾಗದಿಂದ ಗೆದ್ದು ಬರ್ತಾರೆ. 21,300 ಮತಗಳ ಅಂತರದಿಂದ ರಾಮುಲು ಅವರನ್ನು ಸೋಲಿಸ್ತಾರೆ. 2008ರಲ್ಲಿ ಒಂದೇ ಕೇಸು, 2013ರಲ್ಲಿ ಒಂದೊಂದು ಕೇಸು ಇಲ್ಲ. 2013ರಿಂದ 2023ರಲ್ಲಿ ನಾಗೇಂದ್ರ ಮೇಲೆ 42 ಕ್ರಿಮಿನಲ್ ಕೇಸ್ಗಳಿರುತ್ತೆ. ಈಗಲೂ ಕರ್ನಾಟಕದಲ್ಲಿ ಯಾರಾದರೂ ಶಾಸಕರು ಅತಿ ಹೆಚ್ಚು ಕ್ರಿಮಿನಲ್ ಕೇಸ್ಗಳನ್ನು ಹೊಂದಿದ್ರೆ ಅದು ಒನ್ ಆ್ಯಂಡ್ ಓನ್ಲಿ ಬಿ ನಾಗೇಂದ್ರ. 2023ರಲ್ಲಿ ನಾಗೇಂದ್ರ ಅವರ ಆಸ್ತಿ 16 ಕೋಟಿಗೆ ತಲುಪುತ್ತೆ. 2008ರಲ್ಲಿ 2 ಕೋಟಿ, ಈಗ 16 ಕೋಟಿ. ಇದು ನಾಗೇಂದ್ರ ಅವರ ಕಥೆ. ಈಗ ನಾಗೇಂದ್ರ ಅವರು ಇಡಿ ಬಂಧನಕ್ಕೆ ಒಳಗಾಗಿದ್ದಾರೆ. ಏನೆಲ್ಲ ಆಗುತ್ತೆ ಕಾದು ನೋಡೋಣ.